ಅಮ್ಮ, ಪಲ್ಲವಿ ಗಂಡ ಏನಾದ್ರು ನಂಗೆ ಪಲ್ಲವಿ ಬೇಕು ಅಂದ್ರೆ ಏನ್ ಮಾಡೋದು? ಬಾಯ್ ಮುಚ್ತೀಯಾ? ಮಾತ್ಗೂ ಪಲ್ಲವಿ ಗಂಡ ಅಂತ ಹೇಳ್ಬೇಡ. ಅವನೇ ಹೊಸಿಮೆ ಗಂಡನೇ. ಒಂದಿನ ಅವಳನ್ನ ಸಾಕ್ಲಿಲ್ಲ, ಅವಳ ಜೊತೆ ಇರ್ಲಿಲ್ಲ. ಅವಳನ್ನ ಒಂದಿನ ಹಾರೈಕೆ ಮಾಡ್ಲಿಲ್ಲ, ಅವಳ ಕಷ್ಟ ಸುಖ ಕೇಳಲಿಲ್ಲ. ಅಲ್ಲ ಕಣಮ್ಮ, ಇಷ್ಟೆಲ್ಲ ಮಾಡಿದ್ರು ಮಾಡದೆ ಹೋದ್ರು 3 ಗಂಟು ಅಂತ ಹಾಕದ್ಮೇಲೆ ಗಂಡನೇ. ವಿಕ್ರಾಂತ್ ಅವ್ರೆ, ನೀವೇನೇ ಹೇಳಿ ನಿಮ್ ಜೀವನ ಅತಂತ್ರ ಆಗೋಯ್ತು. ಗೀತಾ, ಸುಮ್ನೆ ಇರೇ. ರೀ, ನೀವ್ ಸ್ವಲ್ಪ ಸುಮ್ನೆ ಇರ್ತೀರಾ? ಪಾಪ, ನಂಗೆ ಇವ್ರನ್ನ ನೋಡ್ತಾ ಇದ್ರೆ ಹೊಟ್ಟೆ ಎಲ್ಲ ಉರಿತಾ ಇದೆ. ಯಾರಾದ್ರೂ ಗಂಡ ಹೆಂಡ್ತಿನ ಬಿಟ್ಕೊಡೋದು ಅಂದ್ರೆ ಸುಲಭನಾ? ಅಯ್ಯೋ, ಇಷ್ಟು ದಿನ ತ್ರಿವಿಕ್ರಮ್ಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ ನೀವು ಪಲ್ಲವಿನ ಮದ್ವೆ ಮಾಡ್ಕೊಂತಿದ್ದೀರಾ ಅಂತ. ಅದಕ್ಕೆ ಪಾಪ ನಿಮ್ ಮದ್ವೆಗೆ ಸಪೋರ್ಟ್ ಮಾಡ್ದ. ಈಗ ಅದೇನು ಅವಾಂತರ ಮಾಡ್ತಾನೋ ಏನೋ. ಗೀತಾ, ಇಲ್ದೇ ಇರೋದನ್ನ ಹೇಳ್ಬೇಡ ನೀನು. ಅವನೇ ಹೇಳಿಲ್ವಾ ಪಲ್ಲವಿಗೇನು ತೊಂದರೆ ಮಾಡಲ್ಲ ಅಂತ? ಯಾವತ್ತೋ ಮುಗ್ದೋಗಿರೋ ಅಧ್ಯಾಯ. ಈಗ ಆ ಹಳೆ ಮದ್ವೆ ಬಗ್ಗೆ ಮಾತಾಡ್ಬೇಡ. ಅಮ್ಮ, ನಾನೇನ್ ಇಲ್ದೇ ಇರೋದನ್ನ ಹೇಳ್ತಾ ಇಲ್ಲ. ಆದ್ರೂ ನೀವು 1000 ಹೇಳಿ ಋಣಾನುಬಂಧ ಅಂತ ಹೇಳ್ತಾರಲ್ಲ, ಅದಿದೆ. ಹಾಗಂತ ಸುಮ್ನೆ ಹೇಳಲ್ಲ. ಅದಕ್ಕೆ ನೋಡಿ, ಅನುಗೆ ಅವನೇ ಇವಳಪ್ಪ ಅಂತ ನಾವ್ ಯಾರೂ ಹೇಳಿಲ್ಲ. ಆದ್ರೂ ಅವನ್ ಕಂಡ್ರೆ ಏನೋ ಒಂಥರ ಪ್ರೀತಿ. ಅದೇ ವಿಕ್ರಾಂತ್ನ ಕಂಡ್ರೆ ಅವಳಿಗೊಂಚೂರು ಇಷ್ಟ ಇಲ್ಲ. ಯಾಕಂದ್ರೆ ರಕ್ತ ಅವಂದಲ್ವಾ. ಏನ್ ಹೇಳ್ತೀರಾ ವಿಕ್ರಾಂತ್ ಸರ್? ಕ್ಷಮಿಸಿ ವಿಕ್ರಾಂತ್ ಅವರೇ, ನನಗೇನನ್ನು ಮಾತಾಡೋ ಪರಿಸ್ಥಿತಿ ಇಲ್ಲ. ಪಲ್ಲವಿ, ಯಾಕೋ ಅನು ನಿಂಗ್ ವಿಕ್ರಾಂತ್ ಜೊತೆ ಜೀವನ ಮಾಡಕ್ ಬಿಡಲ್ಲ ಅನ್ಸುತ್ತೆ. ಒಂದ್ ಕೆಲ್ಸ ಮಾಡು, ಸುಮ್ನೆ ತಾಳಿನ ಬಿಚ್ಚಾಕ್ಬಿಟ್ಟು ತ್ರಿವಿಕ್ರಮ್ ಜೊತೆ ಸಂಸಾರ ಮಾಡಕ್ಕೆ ರೆಡಿಯಾಗಿರು. ಗೀತಾ ಅವ್ರೆ, ಇನ್ನೊಂದು ಮಾತಾಡಿದ್ರು ನಾನು ಸುಮ್ನೆ ಇರೋದಿಲ್ಲ. ತಾಳಿ ಕಟ್ಟಿದ ಮಾತ್ರಕ್ಕೆ ಗಂಡ ಅಂತ ಅನ್ಸ್ಕೊಳ್ಳೋದಿಲ್ಲ. ಪಲ್ಲವಿ ಅವರನ್ನ ಮದುವೆ ಆದ ತಕ್ಷಣ ಅವ್ರ ಜೀವನದಲ್ಲಿ ಯಾವುದೇ ಸುಖ, ಶಾಂತಿ, ನೆಮ್ಮದಿ ಯಾವುದೂ ಸಿಕ್ಕಿಲ್ಲ. ಅವ್ರ ಲೈಫಲ್ಲಿ ಎಲ್ಲ ಬದಲಾಗಬೇಕು, ಅವ್ರು ಖುಷಿ ಖುಷಿಯಾಗಿರ್ಬೇಕು ಅಂತಾನೆ ಅನ್ಸುತ್ತೆ. ಆ ದೇವ್ರು ಅವ್ರ ಜೀವನದಲ್ಲಿ ನನ್ನ ಕಳಿಸಿರೋದು. ನೋಡಿ, ತ್ರಿವಿಕ್ರಮ್ ಅವ್ರಿಗೆ ನಾನು ಕನ್ವಿನ್ಸ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸ್ವಲ್ಪ ಸುಮ್ಮನೆ ಇದ್ಬಿಡಿ ಪ್ಲೀಸ್. ತ್ರಿವಿಕ್ರಮ್, ನೀನೇ ಕರಿಯಪ್ಪ. ಅನುಪುಟ್ಟ, ಬಾ ಕೆಳಗೆ. ಇಲ್ಲ ಪಪ್ಪ, ನೀವು ಅಮ್ಮನ ಜೊತೆ ಮದ್ವೆ ಆಗ್ತೀರಾ ಹೇಳಿ ಬರ್ತೀನಿ. ಇನ್ನೊಂದ್ಸಲ ಹಾಗೆಲ್ಲ ಮಾತಾಡಿದ್ರೆ ಬಾಯ್ ಮೇಲೆ ಕೊಡ್ತೀನಿ ನಿನ್ಗೆ. ಹೌದಾ? ಹಾಗಿದ್ರೆ ನಾನು ಬರೋದೇ ಇಲ್ಲ. ಅಮ್ಮ, ನೀವು ಸ್ವಲ್ಪ ಸುಮ್ಮನೆ ಇರಿ. ನೋಡ್ಪುಟ್ಟ, ನಾನು ನಿನ್ನ ಅಮ್ಮನ ಮದುವೆ ಆಗಕ್ಕಾಗಲ್ಲ. ಕೆಳಗೆ ಬಾ. ಯಾಕಾಗಲ್ಲ? ಯಾಕಂದ್ರೆ ಅಮ್ಮನ್ಗೆ ನಾನು ಇಷ್ಟ ಇಲ್ಲ. ತೇಜು ಪಾಪ ಇಷ್ಟ ಅಲ್ವಾ ಪಲ್ಲವಿ?